ದಿನಕ್ಕೆ ಒಂದು ಸಾರಿ ನಿನ್ನ ನೋಡದೆ ಹೋದ್ರು ನನ್ನ ಜೀವನದಲ್ಲಿ ಏನೋ ಕಳ್ಕೊಂಡಾಗುತ್ತದೆ. ಈ ನಿನ್ನ ಪ್ರೀತಿಯ ಸಂಕೋಲೆ ನನ್ನನ್ನು ಬಂಧಿಸಿ ನನ್ನ ಬಾಳಿನ ಪುಟದಲ್ಲಿ ಪ್ರಣಯ ಪಕ್ಷಿಯಾಗಿ ಹಾರಾಡುತ್ತಿದೆ ಅಂಬಿಕಾ. ಪ್ರಣಯ ಪ್ರೇಮದ ಪಕ್ಷಿಯಾಗಿ ಹಾರಾಡುತ್ತಿದೆ. ಅರವಿಂದ್, ಅಷ್ಟ್ಯಾಕೆ ಅವಸರ ಮಾಡ್ತೀರಾ? ಈ ಹೆಣ್ಣು ಹುಟ್ಟಿರೋದೇ ನಿಮಗೋಸ್ಕರ. ನಿಮ್ಮ ಈ ಹೃದಯ ಮಂದಿರದಲ್ಲಿ ಶಾಶ್ವತವಾಗಿರಲು ಪಣ ತೊಟ್ಟಿದ್ದೀನಿ ನೋಡಿ. ನಮ್ಮಿಬ್ಬರ ಪ್ರೇಮದ ಪ್ರತೀಕವಾಗಿ ಇವತ್ತಲ್ಲ ನಾಳೆ ನೀವು ನನಗೆ ತಾಳಿ ಕಟ್ಟುತ್ತೀರಾ ಅನ್ನೋ ಭರವಸೆ ನನಗಿದೆ. ಅಷ್ಟೇ ಅಲ್ಲ, ನೀವು ನನ್ನ ತಾಯಿಯ ತಮ್ಮ ಅಂದ್ರೆ ನನಗೆ ಸೋದರ ಮಾವ ಇದ್ದಂತೆ. ನಾನೆಂದೂ ನಿಮ್ಮವಳೆ. ಅಂಬಿಕಾ, ನಾವಿಬ್ಬರು ಗಂಡ ಹೆಂಡತಿರೆಂಬುದು ಬ್ರಹ್ಮನ ಬರಹದಲ್ಲಿ ಗಟ್ಟಿಯಾಗಿರ್ಬೇಕು. ಆದಾಗ ಮಾತ್ರ ನಮಗೆ ಯಾವ ಗಂಡಾಂತರವೂ ಬಾರದು. ನಮ್ಮ ಎತ್ತವರೆಗೂ ಸಹ ನಾವು ವಿರೋಧಿಗಳಾಗಬಾರದು. ಹಾಗೆ ಯಾಕೆ ಯೋಚನೆ ಮಾಡ್ತೀರಾ? ನಮ್ಮ ತಂದೆಗೆ ನಾನು ಒಬ್ಬಳೇ ಮಗಳು. ನನ್ನನ್ನ ಪ್ರೀತಿ ಪ್ರೇಮ ವಿದ್ಯಾ ಬುದ್ಧಿ ಕೊಟ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ನನಗೆ ನೋವಾಗೋ ರೀತಿ ಯಾವತ್ತೂ ನಡ್ಕೊಳ್ಳಲ್ಲ. ನಮ್ಮ ತಂದೆಗೆ ನಾನೇನಾದ್ರೂ ಇಂಥವ್ರನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದ್ರೆ ಸಾಕು, ಅವ್ರು ಕಣ್ಣು ಮುಚ್ಕೊಂಡು ನನಗೆ ಮದುವೆ ಮಾಡ್ಕೊಡ್ತಾರೆ. ನಮ್ಮ ತಂದೆನ ಒಪ್ಪಿಸೋ ಭಾರ ನನಗೆ ಬಿಟ್ಟಿದ್ದು. ಆಯ್ತಾ? ಅಂಬಿಕಾ, ಈ ಮಾತು ಸತ್ಯನಾ? ನಿಜವಾಗ್ಲು ಅಂಬಿಕಾ, ನಿಮ್ಮ ತಂದೆಯ ತಾಯಿ ಈ ಮದುವೆಗೆ ಒಪ್ಪಲಿಲ್ಲ ಅಂದ್ರೆ? ಅದಕ್ಕೆ ಯಾಕೆ ಈ ರೀತಿ ಕೆಟ್ಟಾಗಿ ಯೋಚನೆ ಮಾಡ್ತೀರಾ? ನಂಬಿದ್ದೇವ್ರು ಯಾವತ್ತೂ ನಮ್ಮನ್ನ ಕೈ ಬಿಡಲ್ಲ. ಹಾಗೇನಾದ್ರೂ ನಮ್ಮ ತಂದೆ ಒಪ್ಲಿಲ್ಲ ಅಂದ್ರೆ ಎಂತ ಸಮಸ್ಯೆ ಬಂದ್ರು, ಎಂತ ಪ್ರಳಯವಾದ್ರೂ ಸರಿ, ನನ್ನ ಪ್ರಾಣ ಹೋದ್ರೂ ಸರಿ, ನಿಮ್ಮನ್ನೇ ನಾನು ಮದುವೆ ಆಗ್ತೀನಿ. ನೋಡೋ ಅಂಬಿಕಾ, ಯಾಕೆ ಕೇಳ್ತೀನಿ ಅಂತಂದ್ರೆ, ಇವತ್ತಿನ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ಕೆಲಸದವ್ರಿಗೆ ಕೊಡಬೇಕು ಅಂತ ಹಂಬಲ ತುಂಬ ಜಾಸ್ತಿ ಆಗಿದೆ. ನಿನ್ನ ಡಾಕ್ಟ್ರು, ಇಂಜಿನಿಯರ್ಗು, ಪ್ರೊಫೆಸರ್ಗೂ ಕೊಟ್ಟು ಮದುವೆ ಮಾಡಬೇಕು ಅಂತ ಏನಾದ್ರು ನಿರ್ಧಾರ ಮಾಡಿದ್ರೆ? ಹಾಗೇನಾದ್ರೂ ನಿರ್ಧಾರ ಮಾಡಿದ್ರೆ ನಾನು ಯಾವುದಕ್ಕೂ ಬಗ್ಗಲ್ಲ. ನಿಮ್ಮನ್ನೇ ನಾನು ಮದುವೆ ಆಗೋದು. ಮಾತು ಸತ್ಯನಾ ಅಂಬಿಕಾ? ನನ್ನ ದೇವ್ರ ಮೇಲೆ, ನನ್ನ ಮನೆತನದ ದೇವ್ರ ಮೇಲೆ ಆಣೆಗೂ ಸತ್ಯ ಸತ್ಯ. ನೀವೇನೋ ನನ್ನನ್ನು ಪ್ರಮಾಣ ಮಾಡಿಸ್ಕೊಂಡ್ರಿ, ನನ್ನನ್ನ ಮರೆತು ನೀವು ಮದುವೆ ಆದ್ರೆ? ಅಂಬಿಕಾ, ಈ ಮಾತನ್ನು ನಿನ್ನ ಕನಸಿನಲ್ಲೂ ನೆನೆಸ್ಕೊಳ್ಬೇಡ. ನನ್ನ ತನು ಮನ ಪ್ರಾಣವೇ ನೀನಾಗಿರುವಾಗ ನಿನ್ನನ್ನು ಒಂದು ದಿನ ಮರೆತರು ನಾನು ಏನೋ ಕಳ್ಕೊಂಡಂತಾಗುತ್ತದೆ. ಅಂಬಿಕಾ, ನಾನು ಬದುಕಿದರೂ ನಿನ್ನ ಜೊತೆಯಲ್ಲಿ ಬದುಕುತ್ತೇನೆ, ಸತ್ತರೂ ನಿನ್ನ ಜೊತೆಯಲ್ಲಿ ಸಾಯುತ್ತೇನೆ. ಇದು ನನ್ನ ಮನಸ್ಸಿನ ಕೊನೆ ನಿರ್ಧಾರ. ನಾನು ಅಷ್ಟೇ. ನನ್ನ ಸರ್ವಸ್ವವು ನಿಮ್ಮದೇ. ನಿಮ್ಮನ್ನಲ್ಲದೆ ಬೇರೆ ಯಾರು ನಾವು ಮದುವೆ ಆಗಕ್ಕೆ ಸಾಧ್ಯನೇ ಇಲ್ಲ. ಈಗಾಗಲೇ ನಾವಿಬ್ರು ಮನಸ್ಸಿನಲ್ಲಿ ಮದುವೆ ಆಗಿದೆ. ಈ ಮದುವೆ ಅನ್ನೋ ಮೂಢನಂಬಿಕೆಗೆ ಒಡ್ಡೋದು ಬೇಡ. ನಾವಿಬ್ರು ಇನ್ಮೇಲೆ ಹೆತ್ತವನ್ನ ಒಪ್ಸಿ ನಾವಿಬ್ರು ಮದುವೆ ಆಗೋಣ, ಸುಖವಾಗಿ ಬಾಳೋಣ. ಅದೇ ನಮಗೆ ಸ್ವರ್ಗ. ಅಂಬಿಕಾ, ಈ ನಿನ್ನ ಸ್ವರ್ಗ, ಸಿರಿ, ಸಂಪತ್ತು, ಹಣ, ಐಶ್ವರ್ಯ ಯಾವುದೂ ನಮಗೆ ಬೇಡ. ನಿನ್ನ ಪ್ರೀತಿಯೇ ನನಗೆ ಪ್ರಪಂಚ. ಈ ನಿನ್ನ ಸೌಂದರ್ಯದ ಮುಂದೆ ಬೇರೆ ಯಾವುದೋ ಆದರೂ ನನ್ನ ಕಣ್ಣಿಗೆ ತೃಣಕ್ಕೆ ಸಮಾನ. ನನಗೊತ್ತು, ಈ ನಿಮ್ಮ ಆಸೆನ ಯಾವತ್ತೂ ನಿರಾಸೆ ಮಾಡಲ್ಲ. ಐ ಲವ್ ಯು ಅರವಿಂದ್. I too love you.